ಆ ನಗರ ಇಡೀ ದೇಶಕ್ಕೆ ಮೊದಲ ಬಾರಿಗೆ ಸಂಸತ್ತು ತೋರಿಸಿಕೊಟ್ಟ ನಗರ. ಆದರೆ ಇದೀಗ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಯಿಂದಾಗಿ ಹಿಂದುಳಿದ ನಗರವಾಗಿದೆ. ಐತಿಹಾಸಿಕ ಪ್ರವಾಸಿ ತಾಣವಾಗಬೇಕಿದ್ದ ಆ ನಗರ ಇವತ್ತು ಬರೀ ಹದಗೆಟ್ಟ ರಸ್ತೆಯಿಂದ ಕೂಡಿ ನರಕದ ನಗರವಾಗಿದೆ. ಅಷ್ಟಕ್ಕೂ ಯಾವುದು ಆ ನಗರ ಅಂತೀರಾ? ನೀವೇ ನೋಡಿ. ಎತ್ತ ನೋಡಿದರೂ ಧೂಳು, ರಸ್ತೆಗಳ ತುಂಬೆಲ್ಲ ಬರೀ ಗುಂಡಿ, ಹದೆಗೆಟ್ಟ ರಸ್ತೆಯಲ್ಲಿ ವಾಹನ ಸವಾರರ ಹರಸಾಹಸ. ಅಂದಾಗೆ ಇದ್ಯಾವುದೋ ಗುಡ್ಡಗಾಡು ಪ್ರದೇಶ ಅನ್ಕೊಳ್ಬೇಡಿ, ಇದು ಬಸವಣ್ಣನ ಕರ್ಮಭೂಮಿ, ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ. ಎಸ್, ಇಡೀ ದೇಶಕ್ಕೆ ಮೊದಲ ಬಾರಿ ಸಂಸತ್ ತೋರಿಸಿಕೊಟ್ಟ ಬಸವಣ್ಣನ ಕರ್ಮಭೂಮಿ ಕಲ್ಯಾಣಿ ನಗರಿ ಕಳೆದ 10 ವರ್ಷಗಳಿಂದ ಅಧೋಸ್ಥಿತಿಗೆ ತಲುಪಿದೆ. ನಗರದಲ್ಲಿರುವ ರಸ್ತೆಗಳು ಹದಗೆಟ್ಟು ಹೋಗಿವೆ. ಎಲ್ಲೆಂದರಲ್ಲಿ ಗುಂಡಿಗಳು ಬಿದ್ದಿದ್ದು ವಾಹನ ಸವಾರರು ಜೀವವನ್ನು ಕೈಲಿಡಿದುಕೊಂಡು ಚಲಿಸಬೇಕಾಗಿದೆ. ವಿದ್ಯಾರ್ಥಿಗಳ ಕಷ್ಟವಂತೂ ಆ ದೇವರಿಗೆ ಗೊತ್ತು. ಶರಣರ ನಾಡು ಬಸವ ಕಲ್ಯಾಣದಲ್ಲಿ ರೋಡಿಗೆ ವ್ಯವಸ್ಥೆ ಇಲ್ಲ. ಸುಮಾರು ವರ್ಷದಿಂದ ವಿದ್ಯಾರ್ಥಿಗಳಿಗೆ ಹಾಗೆ ಸಾರ್ವಜನಿಕರಿಗೆ ಹೋಗ ಬರಲು ರಸ್ತೆ ತೊಂದರೆ ಆಗ್ತಿದೆ. ಯಾವುದೇ ಒಂದು ತೊಂದರೆ ಇದ್ದಂದ್ರೆ ವಿದ್ಯಾರ್ಥಿಗಳು ಗಾಡಿ ಮೇಲೆ ಬೀಳೋದಾಗಲಿ ಹಾಗೂ ಸಾರ್ವಜನಿಕ ಬೈಕ್ ಮೇಲೆ ಬೀಳೋದಾಗಲಿ ಸುಮಾರು ವರ್ಷದಿಂದ ನಡೀತಾ ಇದೆ. ಈ ಬಗ್ಗೆ ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಈಗಾಗಲೇ 5 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಆರಂಭಿಸಲು ಟೆಂಡರ್ ಪ್ರಕ್ರಿಯೆ ಕೂಡ ಮುಗಿದಿದೆ. ಆದರೆ ನಗರಸಭೆ ಹಾಗೂ ಲೋಕೋಪಯೋಗಿ ಇಲಾಖೆ ನಡುವಿನ ಮುಸುಕಿನ ಗುದ್ದಾಟದಿಂದ ಇದು ಕೂಡ ನೆನೆಗುದಿಗೆ ಬಿದ್ದಿದೆ. ಇಲ್ಲಿ ಸುಮಾರು ಇಲ್ಲಾಂದ್ರೆ 7-8 ವರ್ಷದಿಂದ ಇದು ಯಾವುದೋ ಮೇನ್ ರೋಡು, ತಿಪ್ರಾಂತ್ ಐಬಿಯಿಂದ ಬಸ್ ಸ್ಟ್ಯಾಂಡ್ವರೆಗೆ ರೋಡ್ ಆಗಿಲ್ಲ. ಇವತ್ತೆಲ್ಲರೂ ಧೂಳಿನಲ್ಲೇ ಹೋಗ್ತಾ ಇದ್ದಾರೆ. ಮಳೆಗಾಲದಲ್ಲಿ ಇಲ್ಲಿ ಯಾರಿಗೂ ಹೋಗ್ಲಿಕ್ಕಾಗಲ್ಲ, ಅಷ್ಟೊಂದು ತಗ್ಗು ದಿಗ್ಗುಗಳಿವೆ. ಇವತ್ತು ಎಷ್ಟೋ ಆಟೋದವರಾಗಲಿ, ಕಾರ್ದವರಾಗಲಿ, ಬೈಕ್ದವರಾಗಲಿ ಎಷ್ಟೋ ಜನ ಇಲ್ಲಿ ಬಿದ್ದಿದ್ದಾರೆ. ಆದರೂ ಸಹ ಈಗ ಈ ಕಡೆ ಯಾರೂ ಗಮನ ಹರಿಸ್ತಾ ಇಲ್ಲ. ಹದಗೆಟ್ಟ ರಸ್ತೆಗಳಿಂದ ಅದೆಷ್ಟೋ ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಪ್ರವಾಸಿಗರ ಸಂಖ್ಯೆ ಕೂಡ ಇಳಿಮುಖವಾಗಿದೆ. ಇನ್ನಾದರೂ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ರಸ್ತೆ ದುರಸ್ತಿಗೆ ಮುಂದಾಗಬೇಕಾಗಿದೆ. ಕ್ಯಾಮರಾಮನ್ ಅಮರೇಶ್ ಜೊತೆ ವಿಶ್ವಕುಮಾರ್, TV5, ಬೀದರ್.